ಎಲ್ಲರಿಗೂ ನಮಸ್ಕಾರ. ಸ್ತ್ರೀಶಕ್ತಿನ ಆರಾಧಿಸುವ ಸಂಸ್ಕೃತಿ ನಮ್ದು. ಹಾಗೆ ನವರಾತ್ರಿಯ ನವದಿನಗಳಲ್ಲಿ 9 ದೇವಿಯರನ್ನ ಭಕ್ತಿ ಭಾವದಿಂದ ಪೂಜಿಸ್ತೀವಿ. 10ನೇ ದಿನ ವಿಜಯದಶಮಿನ ಸಂಭ್ರಮದಿಂದ ಆಚರಿಸ್ತೀವಿ. ದುಷ್ಟ ಸಂಹಾರ ಮಾಡಿ ಶಿಷ್ಟ ರಕ್ಷಣೆ ಮಾಡೋಳು ಈ ತಾಯಿ. ಕೆಟ್ಟದನ್ನ ಅಳಿಸಿ ಒಳ್ಳೆದನ್ನ ಉಳಿಸ್ತಾಳೆ ಅನ್ನೋ ನಂಬಿಕೆ ನಮ್ದು. ಪೂಜೆ ಪ್ರಾರ್ಥನೆ ಮಾಡಿ ನಮ್ ತಾಯಿಯನ್ನು ನೆನೆತೀವಿ. ಹಬ್ಬ ಅಂದ್ರೆ ಸಂಭ್ರಮಕ್ಕೇನು ಕೊರತೆ ಇರಲ್ಲ. ಒಂದೊಂದು ದಿನಕ್ಕೂ ಒಂದೊಂದು ಬಣ್ಣದ ಗುರುತಿದೆ. ಅದರಂತೆ ಬಣ್ಣ ಬಣ್ಣದ ಬಟ್ಟೆ ತೊಟ್ಟು ಮನೆ ಕಚೇರಿ ಎಲ್ಲಾ ಕಡೆ ಹಬ್ಬನ ಸಂಭ್ರಮಿಸ್ತೀವಿ. ಬಿಸಿ ಬಿಸಿ ಪಾಯಸ, ಸಿಹಿ ತಿಂಡಿ ಮಾಡಿ ಸವಿಯೋದು, ಹೂ ತೋರಣ, ರಂಗೋಲಿ ಹಾಕೋದು, ಗೊಂಬೆಗಳನ್ನ ಕೂರ್ಸೋ ಗಮ್ಮತ್ತಂತೂ ಮಾತಲ್ಲಿ ಹೇಳಕ್ಕೆ ಆಗಲ್ಲ. ಆಯುಧ ಪೂಜೆ, ಉಪವಾಸ ಅಂತ ಮನೆ ಮನೆ ಆಚರಣೆ ಒಂದ್ ಕಡೆ ಆದ್ರೆ, ನಾಡ ಹಬ್ಬ ಮೈಸೂರು ದಸರಾ, ಅಲ್ಲಿ ನಂಬಾರಿ ಜಂಬೂ ಸವಾರಿ, ಅದ್ರ ಗಾಂಭೀರ್ಯನೇ ಬೇರೆ. ಹಬ್ಬಗಳು ಮನೆ ಮನಸ್ಗಳನ್ನ ಒಂದು ಮಾಡ್ತವೆ, ನೋವುಗಳನ್ನ ಅಳಿಸಿ ನಗು ತರ್ತವೆ. ಈ ಹಬ್ಬವು ಹಾಗೆ ಸಾಗ್ಲಿ. ಆ ಮಾತು ಸ್ವರೂಪಿಣಿಯಾದ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಿ, ಎಲ್ಲರನ್ನೂ ಕಾಪಾಡಿ. ಎಲ್ಲರಿಗೂ ನವರಾತ್ರಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ನವರಾತ್ರಿ ದಸರಾ ಹಬ್ಬದ ಶುಭಾಶಯಗಳು. ಎಲ್ರಿಗೂ ನವರಾತ್ರಿ ದಸರಾ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ನವರಾತ್ರಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ನವರಾತ್ರಿ ದಸರಾ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ. ಸ್ತ್ರೀಶಕ್ತಿನ ಆರಾಧಿಸುವ ಸಂಸ್ಕೃತಿ ನಮ್ದು. ಹಾಗೆ ನವರಾತ್ರಿಯ ನವದಿನಗಳಲ್ಲಿ 9 ದೇವಿಯರನ್ನ ಭಕ್ತಿ ಭಾವದಿಂದ ಪೂಜಿಸ್ತೀವಿ. 10ನೇ ದಿನ ವಿಜಯದಶಮಿನ ಸಂಭ್ರಮದಿಂದ ಆಚರಿಸ್ತೀವಿ. ದುಷ್ಟ ಸಂಹಾರ ಮಾಡಿ ಶಿಷ್ಟ ರಕ್ಷಣೆ ಮಾಡೋಳು ಈ ತಾಯಿ. ಕೆಟ್ಟದನ್ನ ಅಳಿಸಿ ಒಳ್ಳೆದನ್ನ ಉಳಿಸ್ತಾಳೆ ಅನ್ನೋ ನಂಬಿಕೆ ನಮ್ದು. ಪೂಜೆ ಪ್ರಾರ್ಥನೆ ಮಾಡಿ ನಮ್ ತಾಯಿಯನ್ನು ನೆನೆತೀವಿ. ಹಬ್ಬ ಅಂದ್ರೆ ಸಂಭ್ರಮಕ್ಕೇನು ಕೊರತೆ ಇರಲ್ಲ. ಒಂದೊಂದು ದಿನಕ್ಕೂ ಒಂದೊಂದು ಬಣ್ಣದ ಗುರುತಿದೆ. ಅದರಂತೆ ಬಣ್ಣ ಬಣ್ಣದ ಬಟ್ಟೆ ತೊಟ್ಟು ಮನೆ ಕಚೇರಿ ಎಲ್ಲಾ ಕಡೆ ಹಬ್ಬನ ಸಂಭ್ರಮಿಸ್ತೀವಿ. ಬಿಸಿ ಬಿಸಿ ಪಾಯಸ, ಸಿಹಿ ತಿಂಡಿ ಮಾಡಿ ಸವಿಯೋದು, ಹೂ ತೋರಣ, ರಂಗೋಲಿ ಹಾಕೋದು, ಗೊಂಬೆಗಳನ್ನ ಕೂರ್ಸೋ ಗಮ್ಮತ್ತಂತೂ ಮಾತಲ್ಲಿ ಹೇಳಕ್ಕೆ ಆಗಲ್ಲ. ಆಯುಧ ಪೂಜೆ, ಉಪವಾಸ ಅಂತ ಮನೆ ಮನೆ ಆಚರಣೆ ಒಂದ್ ಕಡೆ ಆದ್ರೆ, ನಾಡ ಹಬ್ಬ ಮೈಸೂರು ದಸರಾ, ಅಲ್ಲಿ ನಂಬಾರಿ ಜಂಬೂ ಸವಾರಿ, ಅದ್ರ ಗಾಂಭೀರ್ಯನೇ ಬೇರೆ. ಹಬ್ಬಗಳು ಮನೆ ಮನಸ್ಗಳನ್ನ ಒಂದು ಮಾಡ್ತವೆ, ನೋವುಗಳನ್ನ ಅಳಿಸಿ ನಗು ತರ್ತವೆ.